ಸಾಧಾರಣ ಕಾಲದ 10ನೆಯ ಮಂಗಳವಾರ. ಅರಸರುಗಳ ಮೊದಲನೆಯ ಗ್ರಂಥದಿಂದ ವಾಚನ. ಕೆಲವು ದಿನಗಳಾದ ನಂತರ ನಾಡಿನಲ್ಲಿ ಮಳೆ ಇಲ್ಲದರಿಂದ ಹಳ್ಳವು ಬತ್ತಿ ಹೋಯಿತು. ಆಗ ಸರ್ವೇಶ್ವರ ಎಲಿಯನಿಗೆ, ನೀನು ಇಲ್ಲಿಂದ ಸಿದೋನ್ಯರ ಸರೆಪ್ತ ಊರಿಗೆ ಹೊರಟು ಹೋಗಿ ಅಲ್ಲಿ ವಾಸಿಸು. ನಿನ್ನನ್ನು ಪೋಷಿಸಬೇಕೆಂದು ಅಲ್ಲಿನ ಒಬ್ಬ ವಿಧವೆಗೆ ಆಜ್ಞಾಪಿಸಿದ್ದೇನೆ ಎಂದರು. ಅವನು ಅಲ್ಲಿಂದ ಹೊರಟು ಸರಪ್ತದ ಊರ ಬಾಗಿಲಿನ ಸಮೀಪಕ್ಕೆ ಬಂದನು. ಸೌದೆ ಕೂಡಿಸುತ್ತಿದ್ದ ಒಬ್ಬ ವಿಧವೆಯನ್ನು ಕಂಡು ಆಕೆಯನ್ನು ಕರೆದು, ದಯವಿಟ್ಟು ಕುಡಿಯುವುದಕ್ಕೆ ಒಂದು ತಂಬಿಗೆಯಲ್ಲಿ ನೀರು ತೆಗೆದುಕೊಂಡು ಬಾ ಎಂದು ಹೇಳಿದನು. ಆಕೆ ಹೋಗುತ್ತಿರುವಾಗ ಮತ್ತೆ ಆಕೆಯನ್ನು ಕರೆದು, ನೀನು ಬರುವಾಗ ನನಗೆ ಒಂದು ತುಂಡು ರೊಟ್ಟಿಯನ್ನು ಸಹ ತೆಗೆದುಕೊಂಡು ಬಾ ಎಂದನು. ಆಕೆ, ನಿನ್ನ ದೇವರಾದ ಸರ್ವೇಶ್ವರನಾಣೆ, ನನ್ನ ಹತ್ತಿರ ರೊಟ್ಟಿ ಇಲ್ಲ, ಮಡಕೆಯಲ್ಲಿ ಒಂದು ಹಿಡಿ ಹಿಟ್ಟು, ಕುಡಿಕೆಯಲ್ಲಿ ಸ್ವಲ್ಪ ಎಣ್ಣೆ, ಇವುಗಳ ಹೊರತು ಬೇರೇನೂ ಇಲ್ಲ. ಈಗ ಸೌದೆ ಆಯ್ದುಕೊಂಡು ಹೋಗಿ ನನಗೂ ನನ್ನ ಮಗನಿಗೂ ರೊಟ್ಟಿ ಮಾಡುತ್ತೇನೆ. ಅದನ್ನು ತಿಂದ ಮೇಲೆ ನಾವು ಸಾಯಬೇಕೆ ಹೊರತು ಬೇರೆ ಗತಿ ಇಲ್ಲ ಎಂದು ಉತ್ತರ ಕೊಟ್ಟಳು. ಆಗ ಎಲಿಯನು, ಹೆದರಬೇಡ, ನೀನು ಹೇಳಿದಂತೆ ಮಾಡು. ಆದರೆ ಮೊದಲು ಅದರಿಂದ ನನಗೆ ಒಂದು ಚಿಕ್ಕ ರೊಟ್ಟಿಯನ್ನು ಮಾಡಿಕೊಂಡು ಬಾ. ತರುವಾಯ ನಿನಗೂ ನಿನ್ನ ಮಗನಿಗೂ ಮಾಡಿಕೋ. ಇಸ್ರಾಯೇಲ್ ದೇವರಾದ ಸರ್ವೇಶ್ವರ ನಿನಗೆ, ನಾನು ನಾಡಿಗೆ ಮಳೆಯನ್ನು ಕಳುಹಿಸುವವರೆಗೆ ನಿನ್ನ ಮಡಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ಕುಡಿಕೆಯಲ್ಲಿರುವ ಎಣ್ಣೆ ಮುಗಿದು ಹೋಗುವುದಿಲ್ಲ ಎಂದು ಹೇಳುತ್ತಾರೆ ಎಂದನು. ಆಕೆ ಹೋಗಿ ಅವನು ಹೇಳಿದಂತೆಯೇ ಮಾಡಿದಳು. ಆಕೆಯು ಆಕೆಯ ಮನೆಯವರು ಎಲಿಯನು ಅದನ್ನು ಅನೇಕ ದಿನಗಳವರೆಗೆ ಊಟ ಮಾಡಿದರು. ಸರ್ವೇಶ್ವರ ಎಲಿಯನ ಮುಖಾಂತರ ಹೇಳಿದಂತೆ ಮಡಕೆಯಲ್ಲಿದ್ದ ಹಿಟ್ಟು ತೀರಲಿಲ್ಲ, ಕುಡಿಕೆಯಲ್ಲಿದ್ದ ಎಣ್ಣೆ ಮುಗಿದು ಹೋಗಲಿಲ್ಲ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಬೆಳಗಿಸಲಿ ನಮ್ಮನ್ನು ಹೋ ಪ್ರಭು ನಿನ್ನ ಮೊಗದ ಘನತೆ. ಸತ್ಯ ಸ್ವರೂಪನಾದ ದೇವ, ಭಕ್ತನ ಮೊರೆಗೆ ಸದುತ್ತರ ಪಾಲಿಸೋ. ಆಪತ್ತಿನಲ್ಲಿ ಆಶ್ರಯವಿತ್ತ ದೇವ, ಎನ್ನ ಪ್ರಾರ್ಥನೆಯ ಆಲಿಸೋ. ಎಲೆ ಮಾನವ, ಎಲ್ಲಿಯ ತನಕ ಕೆಡಿಸುವೆ ಎನ್ನ ಘನತೆಯ? ಅದೆಷ್ಟು ಕಾಲ ಹುರುಳಿಲ್ಲದವನ್ನು ಬಯಸಿ ಅರಸುವೆ ಹುಸಿಯ. ಶ್ಲೋಕ. ಬೆಳಗಿಸಲಿ ನಮ್ಮನ್ನು ಹೋ ಪ್ರಭು ನಿನ್ನ ಮೊಗದ ಘನತೆ. ಭಕ್ತನನ್ನು ಪ್ರಭು ಪ್ರತ್ಯೇಕಿಸಿಕೊಂಡನೆಂದು ತಿಳಿದುಕೋ. ನಾ ಮೊರೆ ಇಟ್ಟಾಗ ಆತ ಕಿವಿಗೊಡುವವನೆಂದು ಅರಿತುಕೋ. ಕೋಪಗೊಂಡರೂ ದೂರವಿರು ಪಾಪದಿಂದ, ಶಯನದಲ್ಲಿದ್ದರೂ ಧ್ಯಾನಿಸು ಹೃದಯದಿಂದ. ಶ್ಲೋಕ. ಬೆಳಗಿಸಲಿ ನಮ್ಮನ್ನು ಹೋ ಪ್ರಭು ನಿನ್ನ ಮೊಗದ ಘನತೆ. ಒಳಿತು ಮಾಡ್ಪರಿಲ್ಲಿ ಎಂದು ಕೇಳುತ್ತಿಹರು ಜನತೆ, ಬೆಳಗಿಸಲಿ ನಮ್ಮನ್ನು ಓ ಪ್ರಭು ನಿನ್ನ ಮೊಗದ ಘನತೆ. ಧಾನ್ಯ ದ್ರಾಕ್ಷಿಗಳ ಸುಗ್ಗಿ ಸಂತಸಕ್ಕಿಂತಲೂ ಮಿಗಿಲಾನಂದ ತುಂಬಿಸಿರುವೆ ನೀ ಎನ್ನೆದೆಯೊಳು. ಶ್ಲೋಕ. ಬೆಳಗಿಸಲಿ ನಮ್ಮನ್ನು ಹೋ ಪ್ರಭು ನಿನ್ನ ಮೊಗದ ಘನತೆ. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಪ್ರಭುವಿಗಾಗಿ ಎನ್ನ ಮನ ಕಾದಿದೆ, ಆತನ ವಾಕ್ಯದಲ್ಲಿ ನಂಬಿಕೆ ನನಗಿದೆ. ಹಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಈ ಧರೆಗೆ ನೀವೇ ಉಪ್ಪು. ಉಪ್ಪೆ ಸಪ್ಪೆಯಾಗಿ ಬಿಟ್ಟರೆ ಅದಕ್ಕೆ ಇನ್ನಾವುದರಿಂದ ಪುನಃ ರುಚಿ ಬಂದಿತು? ಇನ್ನು ಅದು ಕೆಲಸಕ್ಕೆ ಬಾರದ ವಸ್ತು. ಜನರು ಅದನ್ನು ಆಚೆ ಬಿಸಾಡುತ್ತಾರೆ, ದಾರಿಗರು ಅದನ್ನು ತುಳಿದು ಬಿಡುತ್ತಾರಷ್ಟೇ. ಜಗತ್ತಿಗೆ ನೀವೇ ಜ್ಯೋತಿ. ಬೆಟ್ಟದ ಮೇಲಿನ ಪಟ್ಟಣವನ್ನು ಮುಚ್ಚಿಡಲಾಗದು. ಅಂತೆಯೇ ಯಾರು ದೀಪವನ್ನು ಹಚ್ಚಿ ಬಟ್ಟಲ ಕೆಳಗೆ ಬಚ್ಚಿಡುವುದಿಲ್ಲ, ದೀಪ ಸ್ತಂಭದ ಮೇಲೆ ಇಡುತ್ತಾರೆ. ಆಗ ಅದು ಮನೆಯಲ್ಲಿರುವ ಎಲ್ಲರಿಗೆ ಬೆಳಕನ್ನು ಕೊಡುತ್ತದೆ. ಅದೇ ರೀತಿ ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ. ಹೀಗೆ ಅವರು ನಿಮ್ಮ ಸತ್ಕಾರ್ಯಗಳನ್ನು ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡಲಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಆಶ್ರಯ ಬೇಡುವೆ. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಎನ್ನಲಿ ನೀ ನೆಲೆಸು, ನನ್ನ ಬಾಳನು ನೀ ಹರಸು. ನೀ ತೋರುವ ದಾರಿಯಲಿ ನನ್ನ ಕೈ ಹಿಡಿದು ನೀ ನಡೆಸು. ನನ್ನ ಕೈ ಹಿಡಿದು ನೀ ನಡೆಸು. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಪಾವನ ರೊಟ್ಟಿಯಲಿ ಆ ನಿನ್ನ ರೂಪ ಕಂಡೇ, ಪವಿತ್ರ ಪಾತ್ರೆಯಲಿ ನಿನ್ನಯ ರಕ್ತ ಕಂಡೇ. ಪಾವನ ರೊಟ್ಟಿಯಲಿ ಆ ನಿನ್ನ ರೂಪ ಕಂಡೇ, ಪವಿತ್ರ ಪಾತ್ರೆಯಲಿ ನಿನ್ನಯ ರಕ್ತ ಕಂಡೇ. ನಿನ್ನನ್ನು ಭುಜಿಸುವ ಎಲ್ಲರ ಮನದಲ್ಲಿ ಯೇಸುವೆ ನೀ ನೆಲೆಸು. ನನ್ನ ಯೇಸುವೆ ನೀ ನೆಲೆಸು. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಎನ್ನಲಿ ನೀ ನೆಲೆಸು, ನನ್ನ ಬಾಳನು ನೀ ಹರಸು. ನೀ ತೋರುವ ದಾರಿಯಲಿ ನನ್ನ ಕೈ ಹಿಡಿದು ನೀ ನಡೆಸು. ನನ್ನ ಕೈ ಹಿಡಿದು ನೀ ನಡೆಸು. ಮುಸುಕಿದ ಕತ್ತಲನು ಬೆಳಗಿಸು ಹೇ ದೇವನೇ. ನಿನ್ನನ್ನು ಕಾಣದೆ ನಾ ಹುಡುಕಿದೆ ಬಾ ದೇವನೇ. ಮುಸುಕಿದ ಕತ್ತಲನು ಬೆಳಗಿಸು ಹೇ ದೇವನೇ. ನಿನ್ನನ್ನು ಕಾಣದೆ ನಾ ಹುಡುಕಿದೆ ಬಾ ದೇವನೇ. ಕರುಣೆಯ ಕರ್ತನೆ ಬಂದು ನಿ ಬೆಳಗು ಬಾಳಿನ ಹಾದಿಯನು. ನನ್ನ ಬಾಳಿನ ಹಾದಿಯನು. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಎನ್ನಲಿ ನೀ ನೆಲೆಸು, ನನ್ನ ಬಾಳನು ನೀ ಹರಸು. ನೀ ತೋರುವ ದಾರಿಯಲಿ ನನ್ನ ಕೈ ಹಿಡಿದು ನೀ ನಡೆಸು. ನನ್ನ ಕೈ ಹಿಡಿದು ನೀ ನಡೆಸು. ತಾಯಿಯ ಕಣ್ಣೀರು ನೋಡಿದ ಯೇಸುವೆ, ನನ್ನ ಮನೆ ಬಾಗಿಲಿಗೆ ಬಾ.
ತಾಯಿಯ ಕಣ್ಣೀರು ನೋಡಿದ ಯೇಸುವೆ ನನ್ನ ಮನೆ ಬಾಗಿಲಿಗೆ ಬಾ. ನಗುವು ಕಳೆದು ಹೋದ ಈ ಮನದಲ್ಲಿ ನಿನ್ನ ಸಮಾಧಾನ ತುಂಬಿ ಬಾ. ಯೇಸುವೇ ತಾಯಿಯ ನೋವಿಗೆ ನೀನೇ ಉತ್ತರ. ಯೇಸುವೇ ಕಣ್ಣೀರಲ್ಲಿ ನೀನೇ ಆಸರೆ. ರಾತ್ರಿ ತುಂಬ ಅಳುವ ತಾಯಿಗೆ ಬೆಳಕಾಗಿ ನೀ ಬಂದು ನಿಲ್ಲು. ಯಾರು ಕೇಳದ ಮೌನ ನೋವಿಗೆ ಯೇಸುವೇ ನೀ ಉತ್ತರ ಹೇಳು. ಯೇಸುವೇ ತಾಯಿಯ ನೋವಿಗೆ ನೀನೇ ಉತ್ತರ. ಯೇಸುವೇ ಮುರಿದ ಹೃದಯಕ್ಕೆ ನೀನೇ ಸಮಾಧಾನ. ಅಮ್ಮ, ನೀ ಒಂಟಿಯಲ್ಲ ಎಂದು ನಿಧಾನವಾಗಿ ಮಾತಾಡುವೆ. ನಿನ್ನ ಗಾಯದ ಪ್ರತಿ ಕಣ್ಣೀರಿಗೆ ನನ್ನ ಕೈಯಿಂದ ಸ್ಪರ್ಶ ಮಾಡುವೆ. ಯೇಸುವೇ ಕೈ ಬಿಡದ ಪ್ರೀತಿ ನೀನೇ. ಯೇಸುವೇ ಕಣ್ಣೀರು ಒರೆಸುವ ದೇವರು ನೀನೇ. ಹೊಟ್ಟೆ ಹಸಿವಲ್ಲಿ ಮಲಗಿದ ಮಕ್ಕಳಿಗೆ ಆಶೆಯ ಬೆಳಕು ನೀಯಾಗು. ಕುಸಿದ ಮನೆಯ ಮುರಿದ ಮನಸ್ಸಿಗೆ ಹೊಸ ಜೀವ ತುಂಬಿ ಬರು. ಯೇಸುವೇ ಕತ್ತಲ ಮನೆಯ ಬೆಳಕು ನೀನೇ. ಯೇಸುವೇ ಮುರಿದ ಬದುಕಿನ ಜೀವ ನೀನೇ. ಎಲ್ಲರೂ ಬಿಟ್ಟಾಗ ನೀ ಜೊತೆಯಾದೆ. ಮಾತಿಲ್ಲದ ನೋವಲ್ಲಿ ಕೈ ಹಿಡಿದೆ. ತಾಯಿಯ ಪ್ರಾರ್ಥನೆ ಅರ್ಥವಾಗಲಿಲ್ಲ. ಯೇಸುವೇ ನೀ ಉತ್ತರ ಕೊಟ್ಟೆ.
ನೀಡಿದ ದೇವ ಕನಸಿಗೂ ಮೀರಿದ ಮಾರ್ಗ ತೋರಿಸುವ యేసయ్య ಕೇಳುವುದಕ್ಕೂ ಮೀರಿ ಕೃಪೆ ನೀಡಿದ ದೇವ ಕನಸಿಗೂ ಮೀರಿದ ಮಾರ್ಗ ತೋರಿಸುವ యేసయ్య ನನ್ನ ಜೀವನದ ನಾವೇ ನಿನ್ನ ಕೈಯಲ್ಲೇ ಇದೆ ನನ್ನನ್ನು ನಡೆಸಿ ತೀರ ಮುಟ್ಟಿಸು యేసయ్య ನಾನು ಕೇಳದ ಆಶೀರ್ವಾದ ಸುರಿಸುವವನು ನೀನು ನಾನು ಕಾಣದ ದಾರಿಯನ್ನು ತೆರೆಸುವವನು ನೀನು ನಾನು ಕೇಳದ ಆಶೀರ್ವಾದ ಸುರಿಸುವವನು ನೀನು ನಾನು ಕಾಣದ ದಾರಿಯನ್ನು ತೆರೆಸುವವನು ನೀನು ಬಿದ್ದಾಗ ಎತ್ತಿ ಹಿಡಿಯುವ ಪ್ರೀತಿಯ ತಂದೆ ಎಂದಿಗೂ ಬಿಡದ ನಂಬಿಗಸ್ತ ಸ್ನೇಹಿತನೇ ಕೇಳುವುದಕ್ಕೂ ಮೀರಿ ಕೃಪೆ ನೀಡಿದ ದೇವ ಕನಸಿಗೂ ಮೀರಿದ ಮಾರ್ಗ ತೋರಿಸುವ యేసయ్య ಕೇಳುವುದಕ್ಕೂ ಮೀರಿ ಕೃಪೆ ನೀಡಿದ ದೇವ ಕನಸಿಗೂ ಮೀರಿದ ಮಾರ್ಗ ತೋರಿಸುವ యేసయ్య ನನ್ನ ಜೀವನದ ನಾವೇ ನಿನ್ನ ಕೈಯಲ್ಲೇ ಇದೆ ನನ್ನನ್ನು ನಡೆಸಿ ತೀರ ಮುಟ್ಟಿಸು యేసయ్య ಕಣ್ಣೀರು ಪ್ರಾರ್ಥನೆಯಾದರೂ ಕೇಳುವೆ ನೀನು ಮೌನದ ಮಾತನ್ನು ತಿಳಿಯುವೆ ನೀನು ಕಣ್ಣೀರು ಪ್ರಾರ್ಥನೆಯಾದರೂ ಕೇಳುವೆ ನೀನು ಮೌನದ ಮಾತನ್ನು ತಿಳಿಯುವೆ ನೀನು ನನ್ನ ನಾಳೆಯನ್ನು ರೂಪಿಸುವ ಕರ್ತನೇ ನಿನ್ನ ಕೃಪೆಯೇ ನನ್ನ ಬದುಕಿನ ದಾರಿ యేసయ్య ಕೇಳುವುದಕ್ಕೂ ಮೀರಿ ಕೃಪೆ ನೀಡಿದೆ ದೇವ ಕನಸಿಗೂ ಮೀರದ ಮಾರ್ಗ ತೋರಿಸುವ యేసయ్య ಕೇಳುವುದಕ್ಕೂ ಮೀರಿ ಕೃಪೆ ನೀಡಿದೆ ದೇವ ಕನಸಿಗೂ ಮೀರಿದ ಮಾರ್ಗ ತೋರಿಸುವ యేసయ్య ನನ್ನ ಜೀವನದ ನಾವೇ ನಿನ್ನ ಕೈಯಲ್ಲೇ ಇದೆ ನನ್ನನ್ನು ನಡೆಸಿ ತೀರ ಮುಟ್ಟಿಸು యేసయ్య ಸಣ್ಣ ಕನಸು ನೋಡಿದ ನನ್ನ ಹೃದಯಕ್ಕೆ ದೊಡ್ಡ ದಯೆ ಕೊಡುವೆ ನಿನ್ನ ಸಮಯಕ್ಕೆ